ಮಾತಾಡು ಮಾತಾಡು. ಇವತ್ತು ನೀನು ಸತ್ಯ ಹೇಳಲಿಲ್ಲ ಅಂತ ಅಂದ್ರೆ ನಿನ್ನನ್ನು ಖಂಡಿತ ಬಿಡೋದಿಲ್ಲ. ಯಾವಾಗ ಶ್ರೀಚಕ್ರ ಹೊರಗಡೆ ಬರಲಿಲ್ವೋ ಆಗ್ಲೇ ನನಗೆ ಅನುಮಾನ ಬಂತು. ನಾವೆಲ್ಲ ಶ್ರೀಚಕ್ರಕ್ಕೋಸ್ಕರ ಕಾಯ್ತಾ ಇರ್ಬೇಕಾದ್ರೆ ನಮ್ಮ ಭಾವನೆಗಳ ಜೊತೆ ಆಟ ಆಡ್ತೀಯ ನೀನು. ಒಂದು ಬಿಡ್ತೀನಿ. ಹೇಳಿ ಯಾರು ನೀನು? ಹೇಳ್ತೀನಿ, ನಾನು ಹಿರಣ್ಮಯಿ ಅಲ್ಲ. ಮತ್ತೆ ಯಾರು ನೀನು? ನಾನು ಸೌಗಂಧಿ. ಸೌಗಂಧಿನ ಸುಳ್ಳು ಹೇಳ್ತಾ ಇದ್ಯಾ? ಹಾಗಾದ್ರೆ ಈ ನಿನ್ನ ರೂಪ? ಸೌಗಂಧಿ ಆಗಿದ್ದು ನನ್ನನ್ನ ಹಿರಣ್ಮಯಿ ರೂಪಕ್ಕೆ ಬದಲಾಯಿಸಿದ್ದು. ಕಡ್ಕಿ ಕಡ್ಕೆ ಸೌಗಂಧಿ, ಹಿರಣ್ಮಯಿ ಎಲ್ಲಿ? ಅದು ಕಡ್ಕೆ ಮಗಳೇ ಹಿರಣ್ಮಯಿ. ಕಂದ, ನನ್ನ ಮಗಳಲ್ಲ, ನಾನು ಸೌಗಂಧಿಕ. ಕಂದ ಹಾಗನ್ಬೇಡಮ್ಮ, ಬಾ ಮನೆಗೆ ಹೋಗೋಣ. ನಾನೇ ನಿನ್ ಗುಡ್ಸ್ಲಕ್ ಬರ್ಲಿ? ನನ್ನ ಪಾಡಿಗೆ ನಾನು ನನ್ನ ಮನೆಗೆ ಹೋಗ್ತೀನಿ ಅಷ್ಟೇ. ಹಿರಣ್ಮಯಿ ಹಿರಣ್ಮಯಿ ಇಲ್ಲ ಬಂಗಾರಿ, ಆ ಮಗು ಸತ್ಯ ಹೇಳ್ತಾ ಇದೆ. ಅವಳು ನಿನ್ನ ಮಗಳು ಹಿರಣ್ಮಯಿ ಅಲ್ಲ, ಅವಳು ಸೌಗಂಧಿಕ. ಹಾಗಾದ್ರೆ ನನ್ನ ಮಗಳು ಹಿರಣ್ಮಯಿ? ನಮ್ಮ ಮಗಳು ಹಿರಣ್ಮಯಿ ಎಲ್ಲಿದ್ದಾಳೆ ದೇಶಿಕ್ರೆ? ಏನಾಗಿದೆ ಅವಳಿಗೆ? ಹಿರಣ್ಮಯಿ ಏನೂ ಆಗಿಲ್ಲಮ್ಮ, ಗಾಬರಿ ಆಗ್ಬೇಡ. ಅವಳು ದೇವರ ಮಗಳು, ಅವಳಿಗೇನೂ ಆಗೋದಿಲ್ಲ ತಾಯಿ, ಸಮಾಧಾನದಿಂದಿರು. ಹಾಗಾದ್ರೆ ಅದ್ಯಾರದು ಕಡ್ಕಿ ಅಂದ್ರೆ? ಇಲ್ಲಿ ಏನ್ ನಡೀತಿದೆ? ನನಗೊಂದು ಅರ್ಥನೇ ಆಗ್ತಾ ಇಲ್ಲ. ನನಗೆ ಅರ್ಥ ಆಗ್ತಿದೆ. ವಿರೂಪಾಕ್ಷ ಕಡ್ಕಿ ಸೇರ್ಕೊಂಡು ನನ್ನ ಹೆಂಡ್ತಿನ ಕೊಂದ್ರು. ಓಡು ಜಾಜಿ, ಓಡು ಜಾಜಿ, ಓಡು. ಈಗ ನನ್ನ ಮಗಳನ್ನ ನನ್ನಿಂದ ದೂರ ಮಾಡಕ್ ನೋಡ್ತಿದ್ದಾರೆ. ಇಲ್ಲ, ನಾನು ಅವ್ರನ್ನ ಸುಮ್ಮನೆ ಬಿಡಲ್ಲ, ನಾನು ಅವ್ರನ್ನ ಸುಮ್ಮನೆ ಬಿಡಲ್ಲ. ನಡಿ ರೇಷ್ಮೆ, ಹಿರಣ್ಮಯಿ ನೋಡ್ಕೋಣ. ನಡಿ. ಸ್ವಲ್ಪ ಸಮಾಧಾನ. ನೋಡಿ, ಹಿರಣ್ಮಯಿನ ಎಲ್ಲಿಂದ ಹುಡುಕ್ತೀನಿ ಹೇಳಿ? ಎಲ್ಲಾದ್ರೂ ಸರಿ, ನನ್ನ ಮಗಳನ್ನ ಹುಡುಕ್ತೀನಿ. ನನ್ನ ಮಗಳು ನನ್ನ ಮುಖ್ಯ. ಭಾರಶ್ಮಿ,
ವಿರೂಪಾಕ್ಷ ಶ್ರೀ ಶ್ರೀಚಕ್ರ ಈಗ ನನ್ನ ಕೈಯಲ್ಲಿದೆ. ಇಷ್ಟು ದಿನ ನೀನು ನನ್ನಿಂದ ಮೋಸ ಮಾಡಿ ಪಡ್ಕೋಬೇಕು ಅಂದ ಶ್ರೀಚಕ್ರ ಈಗ ನನ್ನ ಕೈಯಲ್ಲಿದೆ. ನನ್ನ ಕನಸು ನನ್ನ ಕೈಯಲ್ಲಿದೆ. ಈ ನನ್ನ ಸಾಧನೆ ನನ್ನ ಕೈಯಲ್ಲಿದೆ. ಯಾಕೆ ಹಾಕಿ ಕೆಕ್ಕರ್ಸ್ಕೊಂಡು ನೋಡ್ತಾ ಇದೀಯ ವಿರೂಪಾಕ್ಷ? ನನ್ನನ್ನು ಕೊಂದು ಬಂದ್ರು ನಾನ್ ನಿನ್ ಮುಂದೆ ನಿಂತಿದ್ದೀನಿ ಅಂತ ಆಶ್ಚರ್ಯಚಕಿತನಾಗಿ ನೋಡ್ತಾ ಇದೀಯಾ? ಶ್ರೀಚಕ್ರ ನನ್ನ ಹತ್ರ ಹೇಗೆ ಬಂತು ಅಂತ ಯೋಚನೆ ಮಾಡ್ತಾ ಇದೀಯಾ? ನಿನ್ಗೆ ಹೇಳ್ತೀನಿ, ಎಷ್ಟಿದ್ರು ನೀನ್ ನನ್ನ ಸ್ನೇಹಿತ ಅಲ್ಲವೇ? ನಿನಗೆ ಸತ್ಯ ಹೇಳ್ಬೇಕಾದದ್ದು ನನ್ನ ಆದ್ಯ ಕರ್ತವ್ಯ. ನೀನು ಕತ್ತಿಯಿಂದ ಕತ್ತರಿಸಿಕೊಂಡದ್ದು ನನ್ನನ್ನೆಲ್ಲ ವಿರೂಪಾಕ್ಷ, ನನ್ನನ್ನೆಲ್ಲ, ನನ್ನ ನಕಲಿ ರೂಪನ. ಬಂದಿಯ ಶ್ರೀಚಕ್ರವೇ, ಬಾ, ನಿನಗೋಸ್ಕರ ಕಾದಿದ್ದೆ. ಹಣ್ಣಿನೊಳಗೊಂದು ಬೀಜವಿದೆ. ಬೀಜರೂಪಿ ಶ್ರೀಚಕ್ರ ಮತ್ತೊಂದು ಸ್ವರೂಪಕ್ಕೆ ಬದಲಾಗುವ ಪರ್ವಕಾಲವಿದು. ವಿಶ್ವಾನಿ ದೇವ ಸವಿತರ್ನುರಿತಾನಿ ಪರಸುವ, ವಿಶ್ವಾನಿ ದೇವ ಸವಿತರ್ನುರಿತಾನಿ ಪರಸುವ, ಯದಾ ಭದ್ರಂ ತನ್ನ ಆಸುವ, ಯದಾ ಭದ್ರಂ ತನ್ನ ಆಸುವ.
ಶ್ರೀಚಕ್ರ ನಂದು. ಆಚಾರ ವಿಚಾರ, ಇನ್ನು ನನಗೆ ಇವಳ ಅವಶ್ಯಕತೆ ಇಲ್ಲ. ಊರಿಂದ ಆಚೆ ಬಿಸಾಡ್ ಬನ್ನಿ. ವಿರೂಪಾಕ್ಷ, ಈಗ ಗೊತ್ತಾಯ್ತಾ? ಪಾಪಿ ನೀನು! ಈ ಮಟ್ಟಕ್ಕೆ ನನಗೆ ವಂಚನೆ ಮಾಡ್ತೀಯ ಅಂತ ನಾನು ಅನ್ಕೊಂಡಿರ್ಲಿಲ್ಲ. ನನಗೆ ಮೋಸ ಮಾಡ್ಬಿಟ್ಟೆ ನೀನು. ಆದ್ರೆ ನೀನ್ ನನ್ಗೆ ವಂಚನೆ ಮಾಡ್ತೀಯ ಅಂತ ನನ್ಗೆ ಮೊದ್ಲೇ ಗೊತ್ತಿತ್ತು. ನೀನ್ ನನ್ನನ್ನು ಕೊಲ್ಬೋದು ಅನ್ನೋ ಎಚ್ಚರದಿಂದಾನೆ ನಾನ್ ನನ್ನ ಪ್ರತಿರೂಪನ ಸೃಷ್ಟಿ ಮಾಡಿ ಅಲ್ಲಿಂದ ಎದ್ದು ಹೋಗಿದ್ದು. ನನ್ನ ಪ್ರತಿರೂಪನ ಕೊಂದು ನನ್ನನ್ನೇ ಕೊಂದೆ ಅಂತ ನಿನ್ನನ್ನ ನೀನೇ ಮೋಸ ಮಾಡಿಕೊಂಡೆ. ನನ್ನ ಸಾವನ್ನ ಬಯಸಿದ್ದ ನಿನ್ನ ಸಾವನ್ನ ಬಯಸೋದ್ರಲ್ಲಿ ತಪ್ಪೇನಿದೆ ವಿರೂಪಾಕ್ಷ? ಹೌದು, ನಿನ್ನ ಸಾವು ಸಮೀಪಿಸಿದೆ. ಶ್ರೀಚಕ್ರ ನನ್ನ ಕೈಯಲ್ಲಿದೆ. ಇನ್ನು ನಿನ್ನನ್ನು ಉಳಿಸೋದ್ರಲ್ಲಿ ಯಾವ ಅರ್ಥನೂ ಇಲ್ಲ. ಸಾಯೋದಕ್ಕೆ ಸಿದ್ಧನಾಗು ವಿರೂಪಾಕ್ಷ. ನಿನ್ನ ಚರ್ಮ ಗೀತೆನ ನಾನೇ ಬರಿತೀನಿ. ಕಡ್ಕಿ, ಏನಂದೆ? ನನ್ನನ್ನು ಸಾಯಿಸ್ತೀಯ? ಈ ವಿರೂಪಾಕ್ಷ ಶಾಸ್ತ್ರಿ ಸಾವಿಗೆ ಹೆದರವನಲ್ಲ. ನಿನ್ನ ಕೈಯಿಂದಾನೇ ನನ್ನ ಸಾವಾಗಬೇಕು ಅಂತ ನನ್ನ ಹಣೆಯಲ್ಲಿ ಬರ್ತಿದ್ರೆ ನಡೆದೋಗ್ಲಿ. ಬಾ, ಕೊಲ್ಲು ನನ್ನ. ನೀನ್ ಕೊಟ್ಟ ಮಾತನ್ನ ಉಳಿಸ್ಕೋ. ಆಗ್ಲಿ ಅದನು. ಬಾ ವಿರೂಪಾಕ್ಷ, ಸಾವ್ ಬೇಕಾ ನಿನ್ಗೆ? ಸಾವು ಅನ್ನೋದು ಒಂದು ಕ್ಷಣದಲ್ಲಿ ಬಂದು ಹೋಗುತ್ತೆ. ಸಾವು ಅನ್ನೋ ಸುಂದರವಾದ ಸುಂದರಿ ನಿನ್ನನ್ನು ಅಪ್ಕೊಂಡು ಮುದ್ದಾಡ್ತಾಳೆ ಅನ್ಕೊಂಡಿದ್ಯಾ? ಇಷ್ಟು ಬೇಗ ಸಾವನ್ನ ದಯಪಾಲಿಸೋದಿಲ್ಲ ನಿನ್ಗೆ. ಮತ್ತೆ ಸಾವು ನಿನ್ಗೆ ಒಮ್ಮೆಲೆ ಬಂದ್ರೆ ನಿನ್ಗೆ ಸಾವಿನ ತೀವ್ರತೆ ತಿಳಿಯೋದಿಲ್ಲ. ಸಾವಿನ ಬೆಲೆ ಗೊತ್ತಾಗ್ಬೇಕು ನಿನ್ಗೆ. ಸಾವಿನ ಸಂಕಟ ಅರ್ಥ ಆಗ್ಬೇಕು. ಸಾವಿನ ಮರ್ಮ ತಿಳಿಬೇಕು ನಿನ್ಗೆ. ಅದಕ್ಕೆ ನಿನಗೆ ಸಾವನ್ನ ಹಂತ ಹಂತವಾಗಿ ಕೊಡ್ತೇನೆ. ಕಡ್ಕಿ, ನಾನು ನಿನಗೆ ಎಂಥ ಶಿಕ್ಷೆ ಕೊಡ್ತೀನಿ ಅಂದ್ರೆ ಆ ಶಿಕ್ಷೆ ನಿನಗೆ ಪ್ರತಿನಿತ್ಯ ಚುಚ್ಚಿ ಚುಚ್ಚಿ ಸಾಯಿಸ್ಬೇಕು. ಆದ್ರೆ ಸಾವು ಮಾತ್ರ ಬರೋದಿಲ್ಲ. ನಿನಗೆ ಒಮ್ಮೆಲೆ ಸಾವಿಲ್ಲ, ನಿತ್ಯ ಸಾವು. ಕ್ಷಣ ಕ್ಷಣಕ್ಕೂ ಸಾವು, ಗಳಿಗೆ ಗಳಿಗೆಗೂ ಸಾವು. ಇನ್ನು ನೀನು ನನ್ನನ್ನ ನೋಡ್ತಾ ಇರೋದ್ರಲ್ಲಿ ಅರ್ಥ ಇಲ್ಲ ವಿರೂಪಾಕ್ಷ. ಶ್ರೀಚಕ್ರ ನನ್ನ ವಶದಲ್ಲಿದೆ. ನೀನು ನನ್ನ ಮುಂದೆ ಹೀನಾಯವಾಗಿ ಸೋತವನು. ಎದುರಾಳಿ ಮುಂದೆ ಸೋತವನು ಗೆದ್ದವನ ಗುಲಾಮನಾಗೋದು ವಾಡಿಕೆ. ಈಗ ನನ್ನ ಗುಲಾಮನಾಗೋ ಸರದಿ ನಿನ್ನದು. ಬಾ, ನನ್ನ ಸೇವೆ ಮಾಡು, ನನ್ನ ಕಾಲನ್ನು ಒತ್ತು. ಏನಂತ ತಿಳ್ಕೊಂಡೆ? ನಾನು ನಿನ್ನ ಗುಲಾಮನಾಗೋದ? ಅದು ಎಂದಿಗೂ ಸಾಧ್ಯ ಇಲ್ಲ. ಈ ವಿರೂಪಾಕ್ಷ ಶಾಸ್ತ್ರಿ ಸಾಮಾನ್ಯವಾದ ವ್ಯಕ್ತಿ ಅಲ್ಲ. ತ್ರಿಪುರ ಸುಂದರಿ ಅಮ್ಮನವರ ದೇವಸ್ಥಾನದ ಧರ್ಮದರ್ಶಿ. ನಿನ್ನ ಗುಲಾಮನಾಗೋದ ನಾನು? ಕಡ್ಕೆ,
ನನ್ನ ಕತ್ತನ್ನ ನಾನೇ ಈಸಿಕೊಂಡು ಬೇಕಾದ್ರೆ ಪ್ರಾಣ ಬಿಟ್ಟು ಬಿಡ್ತೀನಿ. ಆದ್ರೆ ನಿನ್ನ ಗುಲಾಮನಾಗೋದಿಲ್ಲ. ಹುಷಾರ್ ಹುಷಾರ್. ಓಹೋ, ಸೋಲಿನಲ್ಲೂ ಅಹಂ. ನಿನ್ಗೆ ಹೇಗ್ ದಾರಿಗೆ ತರಬೇಕು ಅಂತ ನನ್ಗೊತ್ತು.